ಹಾಯ್, ಇದು ಕಾಜೂರ್ ಸತೀಶ್ ಬರೆದಿರೋ ಗಾಯದ ಹೂಗಳು ಕವನ ಸಂಕಲನದ ಒಂದು ಕವಿತೆ. ಕವಿತೆ ಹೆಸರು ಉಯಿಲು ಅಂತ. ಇದರಲ್ಲಿ ಮದುವೆ ಮತ್ತು ಚಟ್ಟದ ರೂಪಗಳು ಬರುತ್ತೆ. ಅವು ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಇವುಗಳ ಕೊನೆಯ ಸಾಲು ಮತ್ತು ಪೂರ್ತಿ ಕವಿತೆ ಅದರ ಹೊರತಾಗಿಯೂ ಇಷ್ಟ. ಕವಿತೆಯ ಕೊನೆಯ ಸಾಲು ಮತ್ತು ಪುಸ್ತಕದ ಕೊನೆಯ ಸಾಲು ಕೂಡ ಹೌದು. ಅದು ಕವಿತೆ ಉಯಿಲು. ಕಾರು ಸರಿಯದ ಕಾಡ ನಡುದಾರಿಯಲ್ಲಿ ಹೂತು ಬಿಡಿ ನನ್ನ, ಜೊತೆಗೆ ನನ್ನ ಹೆಸರು ಭಾವಚಿತ್ರಗಳನ್ನು. ಬಿರಬಿರನೆ ಸರಿವ ನನ್ನವರ ಬರಿಗಾಲ ಚುಂಬನಕ್ಕೆ ಒಳಗೊಳಗೆ ಬಿರಿದು ಪುಳಕಗೊಳ್ಳುವೆನು. ಯಾರಿಗೆ ಹಂಚಲಿ ನನ್ನ ಎಲ್ಲೆ ಇರದ ಆಸ್ತಿಯನ್ನು? ಇಕೋ ಬೆಳಕತಂತಿ, ನನ್ನ ಸಹರ ಗ್ರೀನ್ಲ್ಯಾಂಡುಗಳನ್ನು ಬೇಲಿ ಹಾಕಿ ಬಳಸಿ ಬೇಕಾದಷ್ಟು ತಾರಸಿ ಮನೆಯ ಕಟ್ಟಿಕೊಳ್ಳಿರಿ. ನನ್ನ ಮರಣದ ನಂತರ ಏಕವಾಗುವ ಅಭೇದವಾಗುವ ನಮ್ಮಿಬ್ಬರ ಮದುವೆ ಛತ್ರದಲ್ಲಿ ನಾಚುವ ಇವಳು ಸಂಜೆಯ ಸೂರ್ಯ. ನನ್ನೊಲುಮೆಯ ಬ್ಯಾಕ್ಟೀರಿಯಾಗಳದು ಅಹರ್ನಿಶಿ ನೃತ್ಯ. ನಾನು ಸತ್ತ ಮೇಲೆ ಅಳುವವರ ಕಂಬನಿಗಳ ಸಂಗ್ರಹಿಸಿ ಚಿಮುಕಿಸಿ ಬಿಡಿ ಮಣ್ಣ ತುಂಬ. ಹೂವು ಬಿರಿಯಲಿ ಕಾಡ ಕಂಗಳಲಿ ಲವಣಗಳ ಕುಡಿ ಕುಡಿದು ನಾಲಗೆಯ ಉಬ್ಬರವಿಳಿತಗಳ ಸುತ್ತ ನಿರ್ವಾತ ಸೃಷ್ಟಿಸಿ ನಾಲ್ವರ ಹೆಗಲಿಗೆ ಎಣ್ಣೆ ಸವರುವುದ ಮರೆಯದಿರಿ. ನಾಲಗೆಯ ಉಬ್ಬರವಿಳಿತಗಳ ಸುತ್ತ ನಿರ್ವಾತ ಸೃಷ್ಟಿಸಿ ನಾಲ್ವರ ಹೆಗಲಿಗೆ ಎಣ್ಣೆ ಸವರುವುದ ಮರೆಯದಿರಿ. ನನ್ನ ಮೇಲೊಂದು ಬೋನ್ಸಾಯಿ ಗಿಡ ನೆಟ್ಟು ಆಕಾಶಕ್ಕೇರುವುದನ್ನು ಹಕ್ಕಿ ಹಿಕ್ಕೆ ಹಾಕುವುದನ್ನು ನೋಡಬೇಕು. ಮರೆತು ಬಿಡಿ ನನ್ನ ನಿತ್ಯದ ನಿಮ್ಮ ವಿಸರ್ಜನೆಯ ಹಾಗೆ. ಮರೆತು ಬಿಡಿ ನನ್ನ ನಿಮ್ಮ ನಿತ್ಯದ ವಿಸರ್ಜನೆಯ ಹಾಗೆ.